ವಾವ್, ಏರೋಪ್ಲೇನೇ ಗುರು, ಹಾರ್ಕೊಂಡು ಹೋಗ್ಬಿಟ್ಟು ಸಾಕದಾಗಿದೆ. So beautiful, so elegant, just looking like a wow. ಸಾಕದಾಗಿದೆ. So usually ಫಸ್ಟ್ ಟೋಲ್ ಬಂತು ಸ್ನೇಹಿತರೆ. ಸೊ ಇದು ನಮ್ಮ ವಿಶ್ರಾಂತಿಯ ಸಮಯ. ಸೊ ಒಂದು ಶಾರ್ಟ್ ಬ್ರೇಕ್ ತೊಗೊಂಡು ಮತ್ತೆ ವಾಪಸ್ ಹೊರಡ್ತೀವಿ. ಒಳ್ಳೊಳ್ಳೆ ಬೈಕ್ ಬಂದಿದ್ದಾವೆ ಸ್ನೇಹಿತರೆ. ಆಯಾ ಬೂಜಾ. ಏನು ಮಗ, ಅಲ್ಲಿ ಮುಂದೆ ನಿಲ್ಸ್ಕೊಳೋಣ, ಮುಂದೆ ಹಾಕೋಣ ಗಾಡಿ. ನನ್ನ ಡ್ರೀಮ್ ಬೈಕ್ ಇದು, ಒನ್ ಆಫ್ ದ ಡ್ರೀಮ್ ಬೈಕ್, ಡೇಟೋನಾ 675. ಚಳಿಗೆ ಕಾಲೆಲ್ಲ ಮರಗಟ್ಟು ಬಿಟ್ಟಿದೆ ಸ್ನೇಹಿತರೆ. ಸೊ ಒಂದು ಸೂಪರ್ ಬೈಕ್ ಗ್ಯಾಂಗ್ ಹೊರಡ್ತೀವಾಗ. ಓ, ನಮ್ಮ ಕರ್ನಾಟಕ ಎಂಟ್ರಿಗೆ ಕರ್ನಾಟಕ ಫ್ಲಾಗ್ ಇದೆ ಸ್ನೇಹಿತರೆ. ನಾಯ್ಸ್. ಸೊ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಬಿಟ್ವಿ. ಚೆಚ್ತಾವ್ರೆ ಹುಡುಗರು. ಸೊ ನಮ್ಗೆ ಇವಾಗ ಅದೇ ಭಯ ಸ್ನೇಹಿತರೆ, ಹಿಂದೆಯಿಂದ ಯಾವನ್ ಬಂದು ಹೊಡ್ಕೊಂಡು ಹೋಗ್ಬಿಡ್ತಾನೆ ಅಂತ. ಓ ಶಿಟ್, ಏನಪ್ಪ ಇದು ಶಿವನೇ ಶಾಂಬುಲಿಂಗ. RTO ಚೆಕ್ ಪೋಸ್ಟ್. ಮೋಯೆ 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 ಹೋಗ್ಯಾ ಸ್ನೇಹಿತರೆ. ಫ್ರೆಂಡು ನನ್ನ ಫ್ರೆಂಡು ಎಲ್ಲಿ? ಈ ಮೋಯೆ ಮೋಯೆ ಸಾಂಗ್ ನೋಡಿ ನೋಡಿ ಅಪ್ಪ, ವರ್ಲ್ಡ್ ಕಪ್ ಸೋತ ಮೇಲಂತೂ ಮೋಯೆ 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 ಅಂತ ಆಗೊಂಡು ಜಡ್ದಾಡ್ಬಿಟ್ಟವ್ರು ಗುರು. ಅದು ನನ್ನ ಬ್ರೈನ್ ಒಳಗಡೆ ಹಾಡು ಕೋಡ್ ಆಗಿಬಿಟ್ಟಿದೆ. ಸುಮ್ಮನೆ ಗಾಡಿ ಓಡಿಸ್ತಿರುವಾಗ ಮೋಯೆ ಮೋಯೆ ಅಂತ ಬರ್ತಿದೆ. ದೇರನ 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 ಗೋಸ್ಟ್. ಸ್ನೇಹಿತರೆ, ಹೊಸೂರಲ್ಲಿ ಪಟಾಕಿ ತೊಗೊತಾರಲ್ಲ, ಇಲ್ಲೇನೆ ನೋಡಿ ಎಷ್ಟು ಪಟಾಕಿ ಅಂಗಡಿಗಳಿದ್ದಾವೆ. ಇನ್ನು ಮುಂದೇನೂ ಇದ್ದಾವೆ ಸ್ನೇಹಿತರೆ. ಟ್ರಯಾಂಪ್ ಬೇರೆ ಬರ್ತಾ ಇದೆ, ಸಾಕಾಗಿದೆ. ನ್ಯೂ ಗ್ಯಾಂಗ್ ಫ್ರೆಂಡ್ಸ್, GSA ಸಾಕಾಗಿದೆ ಸ್ನೇಹಿತರೆ. BMW ಏನು ಸೌಂಡೇ ಇಲ್ಲ ನೋಡಿ ಹೆಂಗೆ ಹೋಗ್ತಾ ಇದೆ. 1250cc. ಅದ್ರ ಮುಂದೆ ಹೋಗ್ತಿರೋದು ಯಾವುದು ಗೊತ್ತಾಗ್ತಿಲ್ಲ. ಅದೂ ಕ್ರೇಜಿಯಾಗಿದೆ ವಿತ್ ಪ್ಯಾನಿಯರ್ಸ್ ಆ್ಯಂಡ್ ಎವ್ರಿಥಿಂಗ್. ಇಂಡಿಯಾ ಬೈಕ್ ವೀಕ್ ನಡೀತಿದೆ ಸ್ನೇಹಿತರೆ. ಡಿಸೆಂಬರ್ 8-9 ಅನ್ಕೊತೀನಿ, ನೆಕ್ಸ್ಟ್ ಮಂತು. ಸೊ ನೀವು ಯಾರು ಬರ್ತಿದ್ರೆ ಕಮೆಂಟಲ್ಲಿ ಹಾಕಿರಿ, ಯಾಕಂದರೆ ನಾನು ಬರ್ತಾಯಿದ್ದೀನಿ. ಬೈಕ್ನಲ್ಲಿ ಬರ್ತೀನೋ ಏನೋ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ನಂಗೆ ಯಾರು ಕಂಪನಿ ಇಲ್ಲ ಸದ್ಯಕ್ಕೆ. ಸೊ ನಾನು ನನ್ನ ವೈಫ್ ಜೊತೆ ಬರ್ತಿದ್ದೀನಿ. ಸೊ ವೈಫ್ ಜೊತೆ ಬರ್ತಿದ್ರೆ ಮೋಸ್ಟ್ಲಿ ಕಾರೇ, ಯಾಕಂದರೆ ನಾನು ಅಷ್ಟು ಕಂಫರ್ಟಬಲ್ ಇಲ್ಲ ಇವಾಗ ಸದ್ಯಕ್ಕೆ ಗಾಡಿ ಓಡಿಸೋಕ್ಕೆ. 500 ಕಿಲೋಮೀಟರ್ಸ್ ಆಗುತ್ತೆ. ಸೊ ಅದ್ರ ಜೊತೆ ಲಗೇಜು ಅದು ಇದು, ಮತ್ತು ಗಾಡಿ ಬೇರೆ ಸಿಕ್ಕಾಪಟ್ಟೆ ಥಿಂಗ್ಸ್ ಎಲ್ಲ ಚೇಂಜ್ ಮಾಡಿಸೋದಿದೆ. 4th ಸೀಲು ನಾನೇ ರೆಡಿ ಮಾಡಿದ್ದೀನಿ, ಅದು ಪಕ್ಕ ಇದೆಯಾ ಇಲ್ವಾ ಗೊತ್ತಾಗ್ತಿಲ್ಲ. ಮತ್ತು ಸರ್ವೀಸ್ ಓಕೆ, ಸರ್ವೀಸ್ ಏನು ಬೇಡ. ಅದೊಂದು ಚೈನ್ ಟೈಟ್ನಿಂಗ್ ಮಾಡಿಸ್ಬೇಕು. ಇದು ಬಿಟ್ಟರೆ ಇನ್ನೇನಿದೆ, ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ರೇರ್ ಟೈರ್ ಚೇಂಜ್ ಮಾಡಿಸಿಲ್ಲ. ಸೊ ಅದೊಂದು ಚೇಂಜ್ ಮಾಡಿಸ್ಬೇಕಂದ್ರೆ ಒಂದು 7,000 ಆಗುತ್ತೆ. ಸೊ ತುಂಬಾ ಕಷ್ಟಗಳು ಇದೆ ಸ್ನೇಹಿತರೆ. ನಮಗೆ ಚೆನ್ನಾಗಿ ದುಡಿಮೆ ಆಗಬೇಕು, ಇಲ್ಲಾಂದರೆ ಕಷ್ಟ ಬೈಕ್ಗಳ್ನೆಲ್ಲ ಸಾಕೋಕ್ಕೆ. ಅದೊಂದು ಗ್ಯಾಂಗ್ ಹೋಯ್ತಲ್ಲ, ಸಾಕ ಡಿಸಿಪ್ಲಿನ್ಡಾಗಿ ಓಡಿಸ್ತಿದ್ದಾರೆ. ನಾನು ಅಷ್ಟು ಡಿಸಿಪ್ಲಿನ್ಡಾಗಿ ಓಡಿಸೋ ಬೈಕರ್ಸ್ನ ನೋಡೇ ಇರಲಿಲ್ಲ. ಹೋಗೇ ಬಿಟ್ರು ನೋಡಿ ಅವರು 100ಅಲ್ಲೇ ಕ್ರೂಸ್ ಮಾಡ್ತವ್ರೆ.
ಇಲ್ಲೇ ಇದ್ದಾರೆ ಎದುರುಗಡೆ. ಯಾವ ಗಾಡಿ ಇದೆ ನೋಡೋಣ. ಏನ್ ಗುರು ಜಿಮ್ನಿ ಹಿಂಗೈತಾ? 4x4 ಏನದು ಹಂಗೈತೆ? ಫಸ್ಟ್ ಜಿಮ್ನಿ ನೋಡಿ ಸ್ನೇಹಿತರೆ, ಏನು ಹಂಗೈತದು. ಇವು ಸರಿಯಾಗಿ ಓಡಿಸ್ತಾರೆ ಸ್ನೇಹಿತರೆ. ಕ್ಯಾಚ್ ಅಪ್ ಮಾಡೋಕೆ ಆಯ್ತಿಲ್ಲ ನಮ್ಮ ಕೈಲಿ. ಮೇ ಬಿ ಅವರು ಮುರುಗನ್ ಇಡ್ಲಿ ಶಾಪಲ್ಲಿ ನಿಲ್ಲಿಸ್ತಾರೆ, ಅಲ್ಲೇ ನೋಡ್ಕೊಳೋದು ಬಿಡಿ. ಈಗ ನಮ್ಮ ಫ್ರೆಂಡನ್ನ ಬಿಟ್ಟು ಹೋಗೋಕ್ಕಾಗಲ್ಲ, ಅದೇ ನಾನು 100 ಮೇಲೆ ಹೋಗ್ಬಾರ್ದು ಅಂದ್ಕೊಂಡಿದ್ದೀನಿ. ಅಯ್ಯ ಬುಜ್ಜಾ ಇಲ್ಲಿ ನಿಂತ್ಕೊಂಡೈತೆ. ಅಯ್ಯ ಬುಜ್ಜಾ ಹೊಸ ಮಾಡಲ್ 1300cc which can go up to 299. It's a crazy machine. ಮುಂದಗಡೆ ಇದೆ ನೋಡಿ, ಅದೇ ಕೃಷ್ಣಗಿರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಯೂಶ್ವಲಿ ಮುರುಗನ್ ಇಡ್ಲಿ ಆದಮೇಲೆ ಎಲ್ಲರೂ ಆ ಕಡೆ ಹೋಗ್ತಾರೆ, ಯಲಗಿರಿ ಆ ಕಡೆ ಎಲ್ಲ. ಸೊ ನಾವು ಬರೀ ಇಡ್ಲಿ ತಿನ್ಕೊಂಡು ವಾಪಸ್. ಆಯಾ ಬುಸ ಹೋಯ್ತು ಅನಿಸ್ತಾ ಸ್ನೇಹಿತರೆ. ಸೌಂಡ್ ಇರಬೇಕು ಗಾಡಿಗಳಿಗೆ. ಸಾಕಾಗಿದೆ ಸ್ನೇಹಿತರೆ ವ್ಯೂ ಮಾತ್ರ. So beautiful, so elegant, just looking like a wow, just looking like a wow. ಸಾಕಾಗಿದೆ, ಚೆನ್ನಾಗಿದೆ. ಈ ವೈಟ್ ಲೈನ್ಸ್ ಹಿಂಗೆ ಬಗ ಹೋಗ್ತಾ ಇರ್ತವಲ್ಲ, ಆ ಫೀಲೇ ಬೇರೆ. ಏನೋ ಮೋಟೋ GP ಓಡಿಸ್ತೀರ ಅನಿಸುತ್ತೆ. ಸಕ್ಕದಾಗಿದೆ ಸ್ನೇಹಿತರೆ. ವಾವ್ ನೋಡಿ ಎಷ್ಟು ಹಚ್ಚ ಹಸುರಾಗಿದೆ. ನೈಸ್. ಈಗ ಸ್ವಲ್ಪ ಲೈಟಾಗಿ ಮಳೆ ಬರ್ತಿದೆಯಲ್ಲ, ಅದಕ್ಕೆ ಇನ್ನು ವಿಂಟರ್ ಸ್ಟಾರ್ಟ್ ಆಗುತ್ತಲ್ಲ, ಎಲ್ಲ ಬ್ರೌನ್ ಆಗಿಬಿಡುತ್ತೆ, ಫೇಡ್ ಆಗಿಬಿಡುತ್ತೆ. ಏನು ಸ್ನೇಹಿತರೆ ಇವೆಲ್ಲ ಗಾಡಿಗಳು, ಇವು ಒಳ್ಳೆ ಏರೋಪ್ಲೈನ್ ಇದ್ದಂಗಿದೆ. ವಾವ್ ಏನು ಸೌಂಡೇ ಇಲ್ಲ. ನನ್ನ ಗಾಡಿನೇ ಬೇಜಾನ್ ಸೌಂಡ್ ಮಾಡ್ತೈತೆ. ವಾವ್ ಏರೋಪ್ಲೇನೇ ಗುರು, ಹಾರ್ಕೊಂಡು ಹೋಗ್ಬಿಟ್ಟು. ಸಾಕಾಗಿದೆ. ನನ್ನ ಫ್ರೆಂಡು ಸಾಕಾಗೋದ. ನಮಗೆ ಹಂಗೆ ಹೋಗೋಕೆ ಆಯ್ತಿಲ್ವೇ, ನಾವು ಇವಾಗ ಹೋಗೋಣ. ಏನೋ ಚೆಲ್ಕೊಂಡು ಹೋಗೋರಲ್ಲಪ್ಪ. ಫುಲ್ ಇಟ್ ಈಸ್ ವಾಟರ್. ಆಯಿಲ್ ಗೀಲ ನಮಗೆ ಹಾಕೋಬಿಡ್ತೀವಿ. ಈಗ ಬ್ರೇಕ್ಫಾಸ್ಟ್ ರೈಡು ಅಂತ ಹೇಳಿದ್ದಕ್ಕೆ ಹೊಟ್ಟೆ ಆಲ್ರೆಡಿ ಹಸುವಾಗ್ತಾಯಿತ್ತಲ್ಲ ಅವರು. ಮನೇಲಿದ್ರೆ 11 ಗಂಟೆ ಆದರೂ ಹಸುವಾಗಲ್ಲ. ಬೇಜಾನ್ ವಿಂಡ್ ಬ್ಲಾಸ್ಟ್ ಸ್ನೇಹಿತರೆ. ಹಂಗೆ ಅಳ್ಳಾಡ್ತೈತೆ ಒಳ್ಳೆ. ನೋಡು ವಿಂಡ್ ಬ್ಲಾಸ್ಟ್ ನನ್ನ ಗಾಡಿನ ಅಳ್ಳಾಡ್ತೈತಲ್ಲ. ಏರೋಪ್ಲೈನ್ ಥರ ಇರುವ ಗಾಡಿ ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗೆ ಯಾಕೋ ಗೋಲ್ಡ್ ವಿಂಗ್ ಅನಿಸ್ತಿದೆ BMW. ಹಾಂ, ಕಾರ್ ಥರ ಮಿರರ್ ಇದೆಯಾ ಅದರಲ್ಲಿ. ಓ ಮೈ ಗಾಡ್, ಇದು ಪಕ್ಕ ಏರೋಪ್ಲೈನ್ ಸ್ನೇಹಿತರೆ. ವಾವ್ ಅಮೇಜಿಂಗ್ ಬ್ರೋ. ನನ್ನ ಮಗ ಚೆಲ್ಕೊಂಡು ಹೋಯ್ತಾ ಇರೋದು. ಮರಳು ತುಂಬ ಅನಿಸುತ್ತೆ. ಲಾರಿನೇ ಬೆಂಡಾಗೈತಲ್ಲ ಅದ್ರೇ. ನಾವು ಹೋಗು ರೈಟ್ಗೆ ಜಾಗ ಐತೆ. ಈ ಸ್ಟ್ರೆಚ್ಚು ಸಕ್ಕದಾಗಿದೆ ಸ್ನೇಹಿತರೆ. ಫ್ಯಾಂಟಾಸ್ಟಿಕ್. ನೇಚರ್ಗೊಂದು ಮುದ್ದು. ಈ ಅಪ್ಪ ಬರೋದೇ ಗೊತ್ತಾಗಲ್ಲಪ್ಪ. ಏನು ಸೈಲೆಂಟ್, ಒಳ್ಳೆ ವೈಟ್ ನಿಂಜಾ ಥರ ಬರ್ತಾನೆ. ಕಾರ್ ಥರ ಇದೆ ಸ್ನೇಹಿತರೆ. ನನ್ನ ಮಗ ಕಿವಿಗೆ ಹೆಡ್ಫೋನ್ ಹಾಕೋಬಿಟ್ಟವನೆ. ಇವರು ಅಷ್ಟಾರು ನೋಡಿದ್ರು ಅವನಿಗೆ ಕೇಳಿಸಿಲ್ಲ. 2 ವೀಲಲ್ಲಿ ಕಾರ್. ಸೊ ಇದು ಫ್ಲೈಓವರ್ ಹಿಡಿತಿದ್ದಕ್ಕೆ ಲೆಫ್ಟಲ್ಲೇ ಇದೆ.
ಓಕೆ ರೀಚ್ ಆದ್ವಿ. ಏನು ಒಳ್ಳೆ ಮಳೆ ಬಂದಂಗೆ ಆಗೈತೆ. ಇವತ್ತು ಬಂದಿದ್ದಾವೆ ನೋಡಿ ಎಲ್ಲ ಬೈಕ್ಸು. ಅಪ್ಪ ಬಟ್ ಈಗ ತುಂಬ ಹೊತ್ತು ಆದ್ಮೇಲೆ ಬಂತಲ್ಲ.